Hello, welcome back my channel, the Naaz Kitchen. Nanu Nazia. Hi friends, ellaru egidira. Ivattu nan maartta iru recipe andre maavinkai upinkai. Upinkai heng maadodanta nodana, gasi tara maadi. Adakkinta munche neevu first time nan ee video nodta idira andre please subscribe maadi. Please veekshakare subscribe maadodantu maribedi. Okay friends, banni maadodenge nodana. Ivaga nanu maavinkai tagondidini. ಉಪ್ಪಿನಕಾಯಿಗೆ ಬರುತ್ತಲ್ಲ ದೊಡ್ಡ ದೊಡ್ಡ ಮಾವಿನಕಾಯಿ ಅದನ್ನು ನಾನು ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಒಂದು ಡ್ರಾಪ್ ನೀರು ಇಲ್ಲದಂಗೆ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಮತ್ತು ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು. ಹಾಗೆ ನಾನು ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಇವಾಗ ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ, ಅಂದರೆ ಎಲ್ಲ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡ್ಕೋಬೇಕು. ಫಸ್ಟು ಮೇಲ್ಗಡೆ ಬರುತ್ತಲ್ಲ ಅದರ ಇದು ತೆಗಿತಾ ಇದ್ದೀನಿ. ಎರಡು ಸೈರು ಈ ಥರ ಫಸ್ಟಿಗೆ ಕಟ್ ಮಾಡಿಕೊಂಡು ಇವಾಗ ಇದನ್ನು ಮೀಡಿಯಮ್ ಸೈಜ್, ದೊಡ್ಡದಲ್ಲ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೋಬೇಕು. ದೊಡ್ಡದಾಗಿ ಮಾಡ್ಕೋಬೇಕು. ನಾನು ಸಣ್ಣ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣಗೂ ಮಾಡ್ಕೊಂಡಿಲ್ಲ. ನಿಮ್ಮ ಸೈಜಿಗೆ ನೀವು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ದೊಡ್ಡ ಬೇಕಂದರೆ ದೊಡ್ಡದಾಗಿ ಕಟ್ ಮಾಡ್ಕೋಬೋದು. ಅಂದರೆ ದೊಡ್ಡದಾದರೆ ಒಂಥರ ತಿನ್ನೋಕ್ಕೂ ಒಂಥರ ಬೇಜಾರು, ಒಂದೇ ಪೀಸ್ ತಿನ್ನೋಕೆ. ಇದಾದರೆ ಒಂದು ಎರಡು ಮೂರು ಹಾಕ್ಕೊಂಡು ಚೆನ್ನಾಗಿ ಆರಾಮಾಗಿ ಉಪ್ಪಿನಕಾಯಿ ತಿನ್ಕೋಬೋದು. ಅದಕ್ಕೋಸ್ಕರ ನೋಡಿ, ಈ ಥರ ಎಲ್ಲನ ನಾನು ಕಟ್ ಮಾಡ್ತಾ ಇದ್ದೀನಿ ಮೀಡಿಯಮ್ ಸೈಜಲ್ಲಿ. ಜಾಸ್ತಿ ದೊಡ್ಡದೇನು ಕಟ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಹಾಕೋದು ಹೆಂಗಂತ ಹೇಳ್ಕೊಡ್ತೀನಿ. ಇವಾಗ ಒಂದು ಮಾವಿನಕಾಯಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಡಬ್ಬ ತೊಗೊಂಡಿದ್ದೀನಿ. ನೀವಂದರೆ ಉಪ್ಪಿನಕಾಯಿ ಹಾಕ್ತಾರಲ್ವ ಬರ್ನಿ ಟೈಪು, ಅದನ್ನು ತಗೋಬೋದು. ನಾನು ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಎಲ್ಲನ ಅರ್ಧ ಒಂದು ಅರ್ಧದಷ್ಟು ಕಾಲು ಭಾಗದಷ್ಟು ಹಾಕ್ಕೊಂಡೆ. ಕಾಲು ಭಾಗ ಹಾಕ್ಕೊಂಡು ಇದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ ಉಪ್ಪು ಹಾಕ್ತೀನಿ, ಅಂದರೆ ಕಲ್ಲುಪ್ಪು. ಕಲ್ಲುಪ್ಪು ಹಾಕ್ಕೋಬೇಕು, ಒಂದು ಹಿಡಿಯಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ಕಾಲು ಭಾಗ ಹಾಕ್ಕೊಂಡು ಈ ಥರ ನಾಲ್ಕು ಲೇಯರ್ ಫುಲ್ ಆಗೋ ತನಕ ನಾಲ್ಕು ಲೇಯರ್ ಥರ ಮಾಡ್ಕೋತೀನಿ. ಈ ಥರ ಉಪ್ಪು ಹಾಕ್ಕೊಂಡು ನಾನು ಇನ್ನೊಂದು ಲೇಯರ್ ಸೇಮ್ ಇದೆ ಥರ ಹಾಗೆ ನಾಲ್ಕು ಲೇಯರ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಹಿಡಿ ಸಣ್ಣ ಹಿಡಿ ನಾಲ್ಕು ಸಲ ಹಾಕ್ಕೊಂಡು ಉಪ್ಪು ಈ ಥರ ಡಬ್ಬ ಫುಲ್ ಮಾಡಿಕೊಂಡು ಇಟ್ಟಿರ್ತೀನಿ. ಇವಾಗ ಅದ್ರ ಮೇಲ್ಗಡೆ ಈ ಥರನೇ ಉಪ್ಪು ಹಾಕಿ ಮುಚ್ಚಲಾಕಿ ಇಡ್ತೀನಿ ಇದನ್ನು. ಇವಾಗ ಇದು ಆಯಿತು, ಮುಚ್ಚಲಾಕಿ ಇದನ್ನು ಒಂದು ಸಿಕ್ಸ್ ಅವರು, ಅಂದರೆ ಒನ್ ಡೇ ಇಟ್ಟರೂ ಚೆನ್ನಾಗಿರುತ್ತೆ ಒಂದು ದಿವಸ ಫುಲ್ಲು. ಇಲ್ಲಾಂದರೆ ಒಂದು ಸಿಕ್ಸ್ ಅವರ್ ಆದರೂ ಅದನ್ನು ಉಪ್ಪು ಜೊತೆ ನಾವು ಬಿಡಬೇಕು. ಇವಾಗ ಏನು ಮಾಡಬೇಕಂದ್ರೆ ಅದನ್ನು ಗಂಟೆಗೆ ಒಂದು ಸಲ, ನಾವು ಸಿಕ್ಸ್ ಅವರಲ್ಲಿ ಮಾಡ್ತೀವಂದರೆ ಗಂಟೆಗೆ ಒಂದು ಸಲ ಈ ಥರ ಅಲ್ಲಾಡಿಸ್ತಾನೆ ಇರಬೇಕು. ಇಲ್ಲ ನೀವು ನಾಳೆನೇ ಮಾಡ್ತಿರಂದರೆ ಒಂದು ಮೂರು ಗಂಟೆಗೊಂದ್ಸಲ ಈ ಥರ ಅಲ್ಲಾಡ್ಸಿದ್ರೆ ಸಾಕು. ನೋಡಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಆಗಿ ನೀರು ಬಿಡ್ತಾ ಬರ್ತಾ ಇದೆ. ಆಮೇಲೆ ನಾನು ಫುಲ್ ಮಾಡಿರೋದು
ಅರ್ಧದಷ್ಟಾಯಿತು. ಮಾವಿನಕಾಯಿಗೆ ಉಪ್ಪು ಹಾಕಿದ ನಂತರ ಅದು ನೀರು ಬಿಡುವಾಗ ಏನಾಗುತ್ತೆ, ತಗ್ಗುತ್ತೆ. ಇವಾಗ ಅರ್ಧದಷ್ಟು ಬಂದಿದೆ ನೋಡಿ, ಮುಕ್ಕಾಲಷ್ಟು ಆಗಿದೆ. ಅದು ಉಪ್ಪು ಉಪ್ಪಲ್ಲಿ ಚೆನ್ನಾಗಿ ನೆನೆದಾಗ ಅದು ತಗ್ಗುತ್ತಾ ಬರುತ್ತೆ. ಅದರಿಂದ ನೀರು ಸಪ್ರೇಟ್ ಮಾಡ್ತಾಯಿದ್ದೀನಿ. ಇವಾಗ ಉಪ್ಪಿನಕಾಯಿ ಮಸಾಲ ರುಬ್ತೀನಲ್ವಾ, ರುಬ್ಬುವಾಗ ಏನು ಮಾಡಬೇಕು, ನೀವು ಒಂಡೆ ಇಡ್ತೀರ ಅಂದರೆ ರುಬ್ತಿರಲ್ಲೋ ಅವಾಗ ಅದರ ನೀರು ಮತ್ತು ಮಾವಿನಕಾಯಿನ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಒಂದು ಡ್ರಾಪು ನೀರು ಇಳ್ದಂಗೆ ಎಲ್ಲನ ತೆಗಿಬೇಕು. ಇವಾಗ ನೋಡಿ ಎಲ್ಲ ನೀರು ತೆಗ್ದಿದ್ದೀನಿ. ಈ ನೀರನ್ನ ಮಸಾಲೆ ರುಬ್ತೀವಲ್ಲ ಅದಕ್ಕೆ ಹಾಕ್ಕೋಬೇಕು. ಇವಾಗ ಮಸಾಲೆ ಹೆಂಗೆ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಮಸಾಲೆಗೆ ಏನೆಲ್ಲ ರೋಸ್ಟ್ ಮಾಡಬೇಕು ಅಂತ ನೋಡಿ. ಇವಾಗ ಧನಿಯಾ ಹಾಕ್ಕೊಂಡಿದ್ದೀನಿ ಒಂದು ಸಣ್ಣ ಕಪ್ಪಲ್ಲಿ, ಒಂದು ಕಪ್ಪಷ್ಟು ಧನಿಯಾ ಹಾಕ್ಕೊಂಡು ಅದನ್ನು ಲೋ ಫ್ಲೇಮಲ್ಲೇ ನಾನೇನು ಮಾಡ್ತಾ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ಅದರ ಹಸಿ ಸ್ಮೆಲ್ ಇರುತ್ತಲ್ವ ಮಸಾಲದೆಲ್ಲ ಅದು ಹೋಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ರೋಸ್ಟ್ ಆಯಿತು, ಇದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಅರ್ಧ ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಜೀರಿಗೆ ತಗೊಂಡಿದ್ದೀನಿ. ಜೀರನ ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಆವಾಗ ಅದರ ನೀರಿನಂಶ ಎಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ, ಆಮೇಲೆ ಒಳ್ಳೆ ಸ್ಮೆಲ್ ಬರುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಯಿತು, ಅದನ್ನು ಸೇಮ್ ಬೌಲಿಗೆನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಮೆಂತ್ಯ ಕಾಳು ಒಂದು 2 ಸ್ಪೂನಷ್ಟು ತಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಒಂದು ತಗೊಂಡಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಕಹಿ ಬಿಟ್ಟಂಗೆ ಆಗುತ್ತೆ, ಕಹಿ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಕಲರ್ ಚೇಂಜ್ ಆಗೋವರೆಗೂ, ಅದರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸೋಂಪು ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸೋಂಪನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಇವಾಗ ಸಾಸಿವೆ ಸಣ್ಣ ಕಪ್ಪಲ್ಲಿ 1/2 ಕಪ್ಪಷ್ಟು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಚಿಟಪಟ ಅಂತ ನೋಡಿ, ಈ ಥರ ಚಲಿ ಇದಾಗ್ತಾ ಇದೆಯಲ್ವ, ಚಿಟಪಟ ಅಂತ ಒಡ್ಕೊಳ್ಳುತ್ತಲ್ವ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲ ಮಸಾಲೆ ನೋಡಿ, ಎಲ್ಲ ಮಸಾಲೆ ಫ್ರೈ ಆಗಿದೆ ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಇವಾಗ ಏನು ಮಾಡಬೇಕಂದ್ರೆ, ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಮಸಾಲೆ ಎಲ್ಲ ರೋಸ್ಟ್ ಮಾಡ್ಕೊ ಅದು ಬಿಸಿ ಇರುತ್ತಲ್ವ, ಅದಕ್ಕೆ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದು ಬ್ಯಾಡಗಿ ಮೆಣಸು ಮಸಾಲೆಗೋಸ್ಕರ, ಇದರ ನಾನು 2 ಟೈಪಿದು ಮೆಣಸು ತಗೊಂಡಿದ್ದೀನಿ. ಮೆಣಸು ಇದು ರೌಂಡಿಗೆ ಬರುತ್ತಲ್ಲ ಉಪ್ಪಿನಕಾಯಿಗಂತಲೇ ಬರುತ್ತೆ ಈ ಥರ ಮೆಣಸು, ಇದು ಈ ಮೆಣಸು ಹಾಕ್ಕೊಂಡ್ರೆ ಗ್ರೇವಿ ಜಾಸ್ತಿ ಆಗುತ್ತೆ. ಇದನ್ನು ಎರಡನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ, ಅಂದರೆ ಇದನ್ನು ಎರಡು ನಾನು ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು, ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಇವಾಗ ಒಣಗಿಸಿ ಆಮೇಲೆ ಇದು ಮಾಡ್ಕೊಳ್ಳಿ. ಇವಾಗ ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ, ನೀವಂದರೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೋದು, ಬಟ್ ಏನು ಗೊತ್ತಾ, ಬಿಸಿ ಆಗಬಾರ್ದು ಈ ಮಸಾಲೆ. ನಾವು ಪಿಕ್ಕಲ್ಗೆ ಯಾವ ಉಪ್ಪಿನಕಾಯಿಗೆ ಯಾವತ್ತು ನಾವು ಮಸಾಲೆ ಮಾಡ್ತೀವಲ್ವ, ಆ ಮಸಾಲೆ ಯಾವತ್ತು ಗ್ರೈಂಡ್ ಮಾಡುವಾಗ ಬಿಸಿ ಆಗಬಾರ್ದು. ಬಿಸಿ ಆದರೆ ಒಂಥರ ಚೆನ್ನಾಗಿ ಬರೋಲ್ಲ, ಉಪ್ಪಿನಕಾಯಿ ಜಾಸ್ತಿ ಟೈಮ್ ಇಡೋಕ್ಕಾಗಲ್ಲ.
ಈ ಥರ ಗ್ರೈಂಡರಲ್ಲಿಯೋ ಆಮೇಲೆ ಬಿಸಿ ಆಗದಂಗೆ ನೀವು ಹೆಂಗೆ ಬೇಕಾದ್ರೆ ಮಾಡ್ಕೋಬೋದು. ಮಸಾಲ ಬಿಸಿ ಆಗಬಾರ್ದು. ಗ್ರೈಂಡ್ ಮಾಡೋಕ್ಕೆ ನಾನು ಇವಾಗ ಗ್ರೈಂಡರ್ಗೆ ಹಾಕಿ ಇಟ್ಟಿದ್ದೀನಿ. ಅದಕ್ಕೆ ಅದ್ರ ಮಧ್ಯೆ ನಾನು ಇದಕ್ಕೆ ಒಗ್ಗರಣೆ ರೆಡಿ ಮಾಡಬೇಕು. ಅದಕ್ಕೆ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ. ಆಯಿಲ್ ಹಾಕ್ಕೊಂಡಿದ್ದೀನಿ, ನಾರ್ಮಲ್ ನಾವು ಕುಕ್ಕಿಂಗ್ ಯೂಸ್ ಮಾಡ್ತೀವಲ್ವ ಅದೇ ಆಯಿಲು. ಅದಕ್ಕೆ ಒಂದು 4 ಸ್ಪೂನಷ್ಟು ಅಂದರೆ ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು ನಾನು ಮಸ್ಟರ್ಡ್ ಸೀಡ್ಸ್ ತಗೊಂಡಿದ್ದೀನಿ, ಅಂದರೆ ಸಾಸಿವೆ ತಗೊಂಡಿದ್ದೀನಿ. ಆಮೇಲೆ ಜಜ್ಜಿರುವಂಥ ಬೆಳ್ಳುಳ್ಳಿ ಚೆನ್ನಾಗಿ ಕುಟ್ಟಿ ಇದು ಮಾಡಿರ್ತೀವಲ್ಲ, ಜಜ್ಜಿರ್ತೀವಲ್ವ ಅಂತ ಬೆಳ್ಳುಳ್ಳಿನ ಒಂದು ಮೀಡಿಯಮ್ ಕಪ್ಪಲ್ಲಿ 1 ಕಪ್ಪು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬ್ರೌನ್ ಕಲರ್ ಬರೋ ತನಕ. ಆಮೇಲೆ ಇದು ನಾವು ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಅಷ್ಟೇ, ಅಷ್ಟಿಷ್ಟು ಅಂತ ಅದಕ್ಕಿದಿಲ್ಲ, ಎಷ್ಟು ಬೇಕೋ ಜಾಸ್ತಿ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಕರಿಬೇವಿನ ಸೊಪ್ಪೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ತಿನ್ನುವಾಗ ಬಾಯಿಸುವಾಗ ಒಂಥರ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಆಯಿತು ನೋಡಿ. ಇದಕ್ಕೆ ಇವಾಗ ಏನು ಮಾಡಬೇಕಂದ್ರೆ ಒಂದು ಟೀಸ್ಪೂನಷ್ಟು ನಾನು ಹಿಂಗ್ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಗ್ಗರಣೆ ರೆಡಿ ಆಯಿತು ನೋಡಿ. ಇವಾಗ ಒಗ್ಗರಣೆ ರೆಡಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು, ಅಂದರೆ ಬಿಸಿ ಬಿಸಿ ನಾವು ಉಪ್ಪಿನಕಾಯಿಗೆ ಹಾಕ್ಲೇಬಾರ್ದು. ಇದು ಫುಲ್ಲು ತಣ್ಣಗಾಗಬೇಕು, ನಾವು ಕೈಯಲ್ಲಿ ಮುಟ್ಟೋ ಥರ ಅಷ್ಟು ತಣ್ಣಗಾಗಬೇಕು. ಅದಕ್ಕೆ ನಾನು ಇದನ್ನು ಒಗ್ಗರಣೆ ಫಸ್ಟಿಗೆ ಮಾಡಿಕೊಂಡು ಇಟ್ಕೊಂಡೆ. ಇವಾಗ ನೋಡಿ ಗ್ರೈಂಡ್ ಆಗ್ತಾಯಿದೆ. ಇವಾಗ ಇದು ಚೆನ್ನಾಗಿ ಗ್ರೈಂಡ್ ಆಗ್ತಾ ಬಂತು, ತುಂಬ ನೈಸ್ ಆಗಿಲ್ಲ. ಅರ್ಧ ಗ್ರೈಂಡ್ ಆದ ನಂತರ, ರುಬ್ಬಿದ ನಂತರ ಇದಕ್ಕೆ ಏನು ಮಾಡಬೇಕಂದ್ರೆ ಬಿಳಿ ಎಳ್ಳು ಬರುತ್ತಲ್ವ, ಆ ಬಿಳಿ ಎಳ್ಳನ್ನ ಹಾಕ್ಕೋಬೇಕು. ಇದು ಕಲರ್ ಚೆನ್ನಾಗಿ ಬರುತ್ತೆ ಗ್ರೇವಿ ಟೈಪಲ್ಲಿ, ಅದಕ್ಕೆ ಗ್ರೇವಿ ಅಂತ ಹೇಳೋದು ನೋಡಿ. ಕಲರ್ ಎಷ್ಟು ಚೆನ್ನಾಗಿ ಬಂತು, ನಾವು ಮೀನು ಸಾರಿಗೆಲ್ಲ ಗ್ರೈಂಡ್ ಮಾಡ್ತೀವಿ ನೋಡಿ, ಅದೇ ಕಲರ್ ಬಂತು. ಮತ್ತು ಕೈಯಲ್ಲಿ ಮುಟ್ಟಿದರೆ ಒಂಥರ ನಮಗೆ ಸ್ಮೂತ್ ಪೇಸ್ಟ್, ಆ ಥರ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ಸ್ಮೂತಾಗಿ ಪೇಸ್ಟ್ ಆಗಿದೆ, ನೀವು ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀರಾ ನೈಸ್ಗೆ ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಪಿಕ್ಕಲು. ಇವಾಗ ನಾನು ಆವಾಗಲೇ ಮಾವಿನಕಾಯಿ ಎಲ್ಲ ಸಪ್ರೇಟ್ ಮಾಡಿದ್ದೆಲ್ಲ, ಉಪ್ಪಲ್ಲಿ ಹಾಕಿರುವಂಥ ನಮ್ಮ ಮಾವಿನಕಾಯಿ, ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಪಾತ್ರೆಯಲ್ಲಿ ಒಂದು ಸ್ವಲ್ಪನೂ ನೀರಿರಬಾರ್ದು, ಅಂದರೆ ನೀವು ವಾಶ್ ಮಾಡಿರ್ತಿರೋ ಪಾತ್ರೆನ ಅದನ್ನು ಕ್ಲೀನಾಗಿ ಬಟ್ಟೆಯಲ್ಲಿ ಒರೆಸ್ಕೋಬೇಕು ಒಂದು ಡ್ರಾಪ್ ನೀರಿಲ್ದಂಗೆ. ಆಮೇಲೆ ಮ್ಯಾಂಗೋನ ಹಾಕ್ಕೋಬೇಕು, ಮಾವಿನಕಾಯಿ ಹಾಕ್ಕೊಂಡು. ಇವಾಗ ನಾನು ಆವಾಗಲೇ ಗ್ರೈಂಡ್ ಮಾಡಿದ್ದೆ ಅಲ್ವಾ ಮಸಾಲೆ, ಆ ಮಸಾಲನ ನಾನು ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕಿ, ಅಂದರೆ ಒಂದು ಸ್ವಲ್ಪ ಜಾಸ್ತಿ ಆದರೆ ಅದನ್ನು ಫ್ರೀಸರಲ್ಲಿ ಇಟ್ಕೊಂಡ್ರೆ ಆಮೇಲೆ ನೀವು ಇದೇ ಥರ ಮ್ಯಾಂಗೋನ ಉಪ್ಪಲ್ಲಿ ಹಾಕ್ಕೊಂಡು ಹಾಕ್ಕೋಬೋದು. ಅದು ಉಳ್ದು ಆ ಗ್ರೇವಿ ಏನಾದರೂ ಉಳಿದಿದ್ರೆ ಮಸಾಲ, ಅದನ್ನೆಲ್ಲ ಫ್ರೀಸರ್ ಮಾಡಿಕೊಂಡು ಆಮೇಲೆ ಮತ್ತೆ ಇದೇ ಥರನೇ ಉಪ್ಪಿನಕಾಯಿ ಹಾಕ್ಕೋಬೋದು. ಅದಕ್ಕೋಸ್ಕರ ಹೇಳಿದೆ ನಾನು. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಾವಿನಕಾಯಿ ಜೊತೆ. ನೋಡ್ಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಈ ಥರನೇ ಎಲ್ಲನೂ ಒಂದೇ ಸಲ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಆಗಿಬಿಡುತ್ತೆ ಗ್ರೇವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ವೆನಿಗರ್ ಹಾಕ್ತೀನಿ. ಅಂದರೆ ಇದಕ್ಕೆ ವೆನಿಗರ್ ನಾನು ಹಾಕ್ಕೊಂಡಿಲ್ಲ, ಫ್ರೀಸರ್ ಮಾಡೋಕ್ಕೋಸ್ಕರ. ಇದಕ್ಕೆ ನಾನು ಇದು 1 ವರ್ಷದ ತನಕ ಇಟ್ಕೋತೀನಿ. ಹಂಗಾಗಿ ಒಂದು ಸ್ವಲ್ಪ ಒಂದು 1/2 ಕಪ್ಪಷ್ಟು ಒಂದು 1/2 ಗ್ಲಾಸಷ್ಟು ನಾನು ವೆನಿಗರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ನಾನು ಆವಾಗಲೇ ನಾನು ಒಗ್ಗರಣೆ ರೆಡಿ ಮಾಡಿದ್ದೆ ಅಲ್ವೋ, ಆ ಒಗ್ಗರಣೆನ ಇದಕ್ಕೆ ಹಾಕ್ಕೋತಾ ಇದ್ದೀನಿ.
ಫುಲ್ ತಣ್ಣಗಾಗಿದೆ. ಇದೇ ಥರ ತಣ್ಣಗಾದ್ಮೇಲೆ ನೀವು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೇ ಇದು ಮಿಕ್ಸ್ ಮಾಡಿ ಇದನ್ನು ಒಂದೆರಡು ದಿವಸ ಬಿಸಿಲಲ್ಲಿ ಒಂದು ಸ್ವಲ್ಪ ಅಂದರೆ ಒಂದೆರಡು ದಿವಸ ಇಟ್ಟರೆ ಒಳ್ಳೆಯದು. ಬಿಸಿಲಲ್ಲಿ ಅಂದರೆ ಅದು ಅದರಲ್ಲಿರೋ ನೀರಿನಂಶ ಎಲ್ಲ ಡ್ರೈ ಆಗುತ್ತೆ. ಆಮೇಲೆ ಒಂದು ವರ್ಷದ ತನಕ ನೀವು ಆರಾಮಾಗಿ ಉಪ್ಪಿನಕಾಯಿ ಇಟ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋ ಇದೆಲ್ಲ, ಈ ವೀಡಿಯೋ ನಿಮಗೆ ಉಪ್ಪಿನಕಾಯಿ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹಾಗೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಒಂದು ಕಮೆಂಟ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಾಯ್.